ಆ್ಯಕ್ಚುಲಿ ನಾನು ಕಾರ್ ಲವರ್. ಆ್ಯಕ್ಚುಲಿ ನಂದು ಇದು 20ನೇ ಕಾರ್ ತೊಗೊಂಡಿದ್ದು ನಾನು. ಅರೌಂಡ್ ಇದು ಅಗ್ರಿಕಲ್ಚರ್ ಇನ್ಕಮ್ದಲ್ಲೇ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಾರಲ್ಲ, ಇದು ಒಂದು ಈ ಸ್ಟ್ಯಾಂಡರ್ಡ್ಸನ್ನು ರೈತರು ಬೆಳೆಸ್ಕೊಳ್ಬೋದು. ಮಾರ್ಕೆಟ್ ಇತ್ತಲ್ಲ ಕಲ್ಲಿನಲ್ಲಿ, ನೀವು ಹೋಗಿ ಬಂದ್ರೆ ಒಳಗಡೆ. ಸೊ ಅದೆಲ್ಲ ಯಾರಿಗೂ ಗೊತ್ತೇ ಇಲ್ಲ, ಯಾರು ತೊರಗಲ್ದಲ್ಲಿ ಹಿಂಗಿದೆ ಅಂತ ಆಮೇಲೆ ಕೇಳಕತ್ತಾರೆ ಎಲ್ಲರೂ. ಅದ್ರ ಹಿಂದಿಂದಿರೋದು ನಂದು ಇಲ್ಲಿಂದ ಸ್ಟಾರ್ಟ್ ಲ್ಯಾಂಡ್. ಇಲ್ಲಿಂದ 1.5 ಕಿಲೋಮೀಟರ್ ನಂದು ಕಂಟಿನ್ಯೂ ಬರುತ್ತೆ ಅಲ್ಲಿಂದ. ಅಂದರೆ ಇದು ಪ್ರೀತಿ ಪ್ಲಾಟ್, ಇಲ್ಲ ಇದು ವಿಶ್ವಾಸ ಪ್ಲಾಟ್, ಹಿಂಗೆ ಒಂದು ಪ್ಲಾಟ್ ಹೆಸರಿಟ್ಟೇನೆ. ಅವ್ರು ಬಂದರೆ ನನ್ನ ಪ್ಲಾಟಪ್ಪ ಅಂದರೆ ಅವ್ರಿಗೆ ಒಂದು ಇದು ಬರುತ್ತೆ, ಒಂದು ಇಂಟ್ರೆಸ್ಟ್ ಬರ್ತದೆ. ನನ್ನ ಪ್ಲಾಟ್ನಲ್ಲಿ ಚೆನ್ನಾಗಿಲ್ಲ ಪಾಪ, ಅಲ್ಲಿ ಕ್ಲೀನ್ ಮಾಡಿಸು, ಇಲ್ಲಿ ಇದು ಮಾಡಿಸು. ಚಿಲ್ಲದೆ ಕೆಲಸಗಾರರಿಲ್ಲದೆ 38 ಎಕರೆ ಕೃಷಿ ಭೂಮಿಯನ್ನು ಆಧುನಿಕ ತಂತ್ರಜ್ಞಾನ ಬಳಸಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುತ್ತಿದ್ದಾರೆ. ಬದುಕು ಕರ್ನಾಟಕದ ಕೋಟ್ಯಾಂತರ ಕೃಷಿಕರಿಗೆ ಪ್ರೇರಣೆ. ಬೈಲಹೊಂಗಲದ ಕೃಷಿಕ ಆನಂದ್ ಪಿ ವಾಲಿ ಅವರ ಬದುಕಿನ ಕತೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಬ್ಬ ರೈತರ ಕಥೆನ ಪರಿಚಯ ಮಾಡ್ಕೊಡೋದಕ್ಕೆ ಬಂದಿದ್ದೀನಿ. ಅವರು ವೃತ್ತಿಯಲ್ಲಿ ವಕೀಲರು, ಆದರೆ ಪ್ರವೃತ್ತಿಯಲ್ಲಿ ಕೃಷಿಕರು. ಹೌದು, ಹಲವಾರು ವರ್ಷಗಳಿಂದ ಸಾವಯವ ಕೃಷಿನ ಮಾಡಿಕೊಂಡು ಅನೇಕ ಸಂಘ ಸಂಸ್ಥೆಗಳು ಹಾಗೂ ರಾಜ್ಯ ಪ್ರಶಸ್ತಿಯನ್ನು ಕೂಡ ಕೃಷಿ ಸಾಧನೆಗೆ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಅವರು 30 ಎಕರೆಯಲ್ಲಿ ಕೆಲಸ ಮಾಡ್ತಾ ಇರೋದು, ಯಾವುದೇ ಕೆಲಸದವ್ರನ್ನ ತಗೊಳ್ದಲೆ ಅವರೊಬ್ಬರೇ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಹೊಸ ಎಕ್ವಿಪ್ಮೆಂಟ್ಸ್ನ ಇನೋವೇಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಏನು ಅಂತ ಅವ್ರನ್ನೇ ಕೇಳಿ ಭೇಟಿ ಮಾಡೋಣ. ಅವರೇ ಆನಂದ್ ಪಿ ವಾಲಿ ಅಂತ. ಹೌದು, ಈ ಆನಂದ್ ಪಿ ವಾಲಿ ಅವ್ರನ್ನ ಯಾಕೆ ಸಂದರ್ಶನ ಮಾಡೋದಕ್ಕೆ ಬಂದಿದ್ದೀನಿ ಗೊತ್ತಾ? ಸಂದರ್ಶನದಿಂದ ಹಲವಾರು ರೈತರಿಗೆ ಹಾಗೂ ಕೃಷಿಕರಿಗೆ ಮತ್ತು ಸಾವಯವ ಕೃಷಿ ಮಾಡಬೇಕು ಅಂತ ಮುಂದಿನ ಯುವ ಪೀಳಿಗೆಯವರು ಯೋಜನೆ ಹಾಕೊಂಡವರಿಗೆ ಒಂದು ಮಾದರಿ ಆಗುತ್ತೆ. ಆ ಉದ್ದೇಶದಿಂದ ಅವ್ರನ್ನ ಭೇಟಿ ಮಾಡೋಕೆ ಬಂದಿದ್ದೀನಿ. ಅವರು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಮರ್ಕುಂಬಿ ಎಂಬ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಬನ್ನಿ ಅವರನ್ನ ಭೇಟಿ ಮಾಡೋಣ, ಅವ್ರ ಕಥೆನ ಕೇಳೋಣ ಬನ್ನಿ. ಇಲ್ಲಿ ನೋಡ್ಬೋದು ಆನಂದ್ ಪಿ ವಾಲಿ ಅವ್ರ ಮನೆ ಬೋರ್ಡು ಪ್ರೀತಿ ವಿಶ್ವಾಸ ನಿಲಯ. ಹಾಗಾದರೆ ಇನ್ನಿಷ್ಟು ಜನನ ಅವ್ರು ಸಂಪಾದನೆ ಮಾಡಿರ್ಬೋದು. ಅದ್ರ ಜೊತೆ ಅವರು 3 ಡಿಗ್ರಿ ಮಾಡಿದ್ದಾರೆ, BCom, LLB, LLM. ಹಾಗಾದರೆ 3 ಡಿಗ್ರಿ ಮಾಡಿ ರೈತರು ಕೆಲಸ ಮಾಡ್ತಾ ಇದ್ದಾರಾ? ಹೌದು, ಡಿಗ್ರಿ ಯಾವುದು ಮ್ಯಾಟ್ರ್ ಆಗಲ್ಲ. ಈ ಕಥೆಗಳನ್ನೆಲ್ಲನೂ ಅವರೇ ಹೇಳ್ತಾರೆ, ಬನ್ನಿ. ವಾಲಿ ಸರ್ ನಮಸ್ಕಾರ. ಸರ್ ನಮಸ್ತೆ. ವೀಕ್ಷಕರೇ, ಇವರೇ ಆನಂದ್ ಪಿ ವಾಲಿ ಅವರು. ನಾನು ಹೇಳಿದೆ, ಅವರು ಟ್ರಿಬಲ್ ಡಿಗ್ರಿ ಮಾಡಿದ್ದಾರೆ, ಆದರೆ ಕೃಷಿ ಕೆಲಸನೂ ಮಾಡ್ತಾರೆ. ಆ ರೀತಿಯಾದಂಥ ಅವರ ಜೀವನದ ಕತೆ, ರೈತರಿಗೆ ಬೇಕಾಗುವಂಥ ಉಪಯುಕ್ತ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಕೇಳ್ತಾ ಹೋಗೋಣ. ಅವ್ರು ಹೇಳ್ತಾ ಹೋಗ್ತಾರೆ. ಸರ್ ನಮಸ್ಕಾರ. ಹೇಗಿದ್ದೀರಾ ಸರ್? ಚೆನ್ನಾಗಿದೆ. ನೀವು ಹೇಗಿದ್ದೀರಾ? ಆರಾಮಾಗಿದ್ದೀನಿ. ಅದ್ರ ಜೊತೆಗೆ ಅವರು ಮಾಡಿದಂಥ ಸಾಧನೆಗಳನ್ನ ನಾನು ಹೇಳ್ತಾ ಇಲ್ಲ, ಅವರು ಹೇಳ್ತಾ ಇಲ್ಲ. ಇಲ್ಲಿ ನೋಡಿ, ಅವ್ರ ಮನೆ ಗೋಡೆಗಳು ಹೇಳ್ತಾ ಇದ್ದಾವೆ. ವಿಜಯ ಕರ್ನಾಟಕದ ಖ್ಯಾತ ಕನ್ನಡದ ಪ್ರತಿಷ್ಠಿತ ಪತ್ರಿಕೆಯವರು ಕೊಟ್ಟಂಥ ಸೂಪರ್ ಸ್ಟಾರ್ ಅವಾರ್ಡ್ ಬಂದಿದೆ. ಅನೇಕ ಸಂಘ ಸಂಸ್ಥೆಗಳು ಇವ್ರು ಮಾಡಿದಂಥ ಕೃಷಿಕ ಸಾಧನೆಗಳನ್ನ ಗೌರವಿಸಿದ್ದಾರೆ. ಅದ್ರ ಜೊತೆಗೆ ನೀವು ನೋಡ್ಬೋದು ಅವ್ರ ಫ್ಯಾಮಿಲಿ ಫೋಟೋ ಇದೆ. ಸರ್, ನಿಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಕೊಡಿ ಸರ್. ನನ್ನ ವೈಫ್. ನಮಸ್ತೆ ಮೇಡಮ್. ಇವರು ನನ್ನ ಮಗಳು, ಬಾಯಲ್ಲಿ ಮುಂದೆ ನನ್ನ ಮಗಳು, ಪ್ರೀತಿ ಮಗಳು. ಪ್ರೀತಿ ಮಗಳಿಗೆ ಪ್ರೀತಿ ಅಂತ ಹೆಸರಿಟ್ಟಿದ್ದಾರೆ. ವಿಶ್ವಾಸ, ನನ್ನ ಮಗ ವಿಶ್ವಾಸ, ಇವನ ಮೇಲೆ ಎಲ್ಲ ಪೇತು. ಓಕೆ, ಅದಕ್ಕೆ ಮನೆ ಹೆಸರು ಕೂಡ ಪ್ರೀತಿ ವಿಶ್ವಾಸ ನಿಲಯ. ನೋಡಿದ್ರಾ, ಸರ್ ಕವಿನ್ ಕೂಡ ಆಗಿದ್ದಾರೆ. ಆನಂದ್ ವಾಲಿ ಅವರು ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ. ಆ ಸಂದರ್ಭದಲ್ಲಿ ಬಂದಂಥ ಪ್ರಶಸ್ತಿಗಳು ಸರ್ ಇದು ನಂದು ಮುಂಚೆ ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿದ ನಂತರ ನಾನು ಫಸ್ಟ್ ರೆಕಗ್ನೇಷನ್ ಸಿಕ್ಕಿದ್ದು ಇಲ್ಲಿ ಲೋಕಲ್ ಒಂದು ರೋಟ್ರಿ ಕ್ಲಬ್ನವರಿಂದ ನನಗೆ ಒಂದು ಪ್ರಶಸ್ತಿ ಕೊಟ್ಟರು. ಸೊ ಆಮೇಲೆ ವಿಜಯ ಕರ್ನಾಟಕದವರು ನನ್ನ ಒಂದು ಅಗ್ರಿಕಲ್ಚರ್ದಲ್ಲಿ ಮಾಡಿದಂಥ ಒಂದು ಅಚೀವ್ಮೆಂಟನ್ನು ನೋಡಿ ಒಂದು ಡಿಸ್ಟಿಕ್ ಒಂದು ಪ್ರಶಸ್ತಿಯನ್ನು ಕೊಟ್ಟರು. ಅಂದರು ಒಂದು ಜಿಲ್ಲಾ ಸೂಪರ್ ಸ್ಟಾರ್ ರೈತ ಅಂತ ಕೊಟ್ಟರು. ಸೊ ಆಮೇಲೆ ಅದೇ ಒಂದು ಸ್ಕ್ರೀನಿಂಗ್ ಕಮಿಟಿ ಆಗಿ ಸ್ಟೇಟ್ ಲೆವೆಲ್ಗೂ ಸೆಲೆಕ್ಟ್ ಆದೆ. ಸ್ಟೇಟ್ ಲೆವೆಲ್ದಲ್ಲಿ ರಾಜ್ಯ ಕೃಷಿಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೀನಿ ನಾನು. ಸೊ ಅದ್ರ ಜೊತೆಗೆ ಹಲವಾರು ನನ್ನ ಒಂದು ಇಲ್ಲಿ ಸಂಘ ಸಂಸ್ಥೆಗಳು ನನ್ನ ಒಂದು ಈ ಒಂದು ಅಗ್ರಿಕಲ್ಚರ್ದು ಮಾಡಿದಂಥ ಒಂದು ಸೇವೆಯನ್ನು ನೋಡಿ ರೆಕಗ್ನೇಷನ್ ಮಾಡಿದವ್ರಿ. ನೀವು ನೋಡ್ತಾ ಇದ್ರಿ, ಹಲವಾರು ಸಂಘ ಸಂಸ್ಥೆಗಳು ಒಂದು ಚಾನೆಲ್ದವ್ರು ಕೊಟ್ಟಿದ್ದಾರೆ. ಸೊ ಇನ್ನೂ ಹಲವಾರು ಇಲ್ಲಿ ಇರುವಂಥ ಲೋಕಲ್ ಆಗಲಿ ಮತ್ತು ನಮ್ಮ ಶ್ರೀಗಳಾಗಲಿ ಎಲ್ಲರೂ ಒಂದು ರೆಕಗ್ನೇಷನ್ ಮಾಡಿ ಒಂದು ಹಲವಾರು ಪುರಸ್ಕಾರಗಳನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕಿಂತ ಪುರಸ್ಕಾರಕ್ಕಿಂತ ಏನಂದರೆ ನಾನು ಇಲ್ಲಿ ಮಾಡೋದು ಇನ್ನೂ ಭಾಳ ಇದೆ. ಇನ್ನೂ ಕೆಲಸ ಮಾಡಬೇಕಾಗಿದೆ. ರೈತರಿಗೋಸ್ಕರ ರೈತರ ಒಂದು ಫೈನಾನ್ಷಿಯಲ್ ಸ್ಟ್ಯಾಂಡರ್ಡ್ಸನ್ನು ಯಾವ ರೀತಿಯಾಗಿ ಇಂಪ್ರೂವ್ ಮಾಡಬೇಕು ಅನ್ನೋದು ನಂದು ಒಂದು ಧ್ಯೇಯ. ಸೊ ಈ ಪುರಸ್ಕಾರಕ್ಕಿಂತ ದೊಡ್ಡದೇನೋ ರೈತರಿಗೆ ನಾನು ಏನು ಕೊಡ್ತೇನೆ ಅನ್ನೋದು ಅದು ಇಂಪಾರ್ಟೆಂಟ್. ಸೊ ರೈತರಿಗೆ ಅವ್ರ ಸ್ಟ್ಯಾಂಡರ್ಡ್ಸನ್ನು ಯಾವ ರೀತಿಯಾಗಿ ಹೈ ಮಾಡ್ಕೋಬೇಕು, ಯಾವುದೇ ಲೇಬರ್ ಇಲ್ಲದೆ ಯಾವ ರೀತಿಯಾಗಿ ನಾವು ಹೈ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಲಿಕ್ಕೆ ಅಂತಗೋಸ್ಕರ ಈ ಫೀಲ್ಡಿಗೆ ಬಂದಿದ್ದೀನಿ. ಅದು ಮಾಡ್ತೀನಿ. ನಿಮ್ಮೆಲ್ಲ ಸಲಹೆ ಸಹಕಾರ ತೊಗೊಂಡು ಇನ್ನೂ ಒಂದು ಹೆಚ್ಚಿನ ಒಂದು ಚೇಂಜಸನ್ನು ಅಗ್ರಿಕಲ್ಚರ್ ಫೀಲ್ಡ್ನಲ್ಲಿ ತರೋಣ ಅನ್ನೋ ನನ್ನ ಆಶೆ ಇದೆ ಸರ್. ಖಂಡಿತ ಸರ್. ಅದ್ರ ಜೊತೆಗೆ ವೀಕ್ಷಕರೇ, ನಾವು ದೊಡ್ಡ ಬಿಸ್ನೆಸ್ ಮ್ಯಾನ್ಗೆ
ಮತ್ತು ಅದ್ರ ಜೊತೆಗೆ ನಾವು ಯಾವುದೋ ಒಂದು ಕಂಪ್ನಿಗೆ ಅಥವಾ ಎಲ್ಲರೂ ಒಂದು ಆರ್ಗನೈಸೇಷನ್ ಕೆಲಸಕ್ಕೆ ಹೋಗ್ಬೇಕಾದ್ರೆ ರೆಸ್ಯೂಮ್ ರೆಡಿ ಮಾಡ್ತೀವಿ. ಆದರೆ ರೈತರು ರೆಸ್ಯೂಮ್ ರೆಡಿ ಮಾಡ್ತಾರೆ ಹೇಗೆ ಗೊತ್ತಾ? ತೋರಿಸ್ತೀನಿ ರೀ. ಇಲ್ಲಿ ನೋಡ್ಬೋದು ಆನಂದ್ ವಾಲಿ ಸರ್ದು ಕಂಪ್ಲೀಟ್ ಅವ್ರು ಮಾಡಿದಂಥ ಸಾಧನೆಗಳದ್ದು ರೆಸ್ಯೂಮ್ ನೋಡ್ಬೋದು. ಅವ್ರು ಯಾವ ರೀತಿ ಕೃಷಿಗೆ ಬಂದು ಅದ್ರ ಜೊತೆಗೆ ಅವರು ಯಾವ ರೀತಿ ಆರ್ಗಾನಿಕ್ ಫಾರ್ಮ್ ಕಟ್ಟಿದ್ರು, ಯಾವ ರೀತಿ ಎಕ್ವಿಪ್ಮೆಂಟ್ಸ್ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ಯುನಿವಿಟಿಯಾಗಿ ಕೃಷಿಲಿ ಬಳಸ್ತಾ ಇದ್ದಾರೆ ಸಾಧನಗಳನ್ನ, ಕಂಪ್ಲೀಟ್ ಮಾಹಿತಿ ಇದೆ ಈ ರೆಸ್ಯೂಮಲ್ಲಿ ಏನಿದೆ. ಈ ಬೆಳೆಗಳ ಜೊತೆಗೆ ಬೆಳೆಗಳ ಮಾಹಿತಿಗಳ ಜೊತೆಗೆ ಉಪಕರಣಗಳ ಜೊತೆಗೆ ಇವರ ತೋಟಕ್ಕೆ ಹೋಗಿ ಮಾತಾಡ್ತೀವಿ. ಸರ್ ಹೋಗೋಣ. ನಮ್ಮ ಆನಂದ್ ಪಿ ವಾಲಿ ಸರ್ ಹತ್ರ ಎಷ್ಟು ವೆಹಿಕಲ್ ಇದೆ ಸರ್? ನಮ್ಮ ರೈತರ ಹತ್ರ ಎಷ್ಟು ವೆಹಿಕಲ್ ಇದೆ ಹಾಗಾದ್ರೆ? ನನ್ನ ಹತ್ರ ಈಗ ಇರೋದು 3 ವೆಹಿಕಲ್ ಇದೆ. ಸೊ ಅದರಲ್ಲಿ ಒಂದು ನಂದು ಥಾರ್ ಇದೆ, ಅಂದರೆ ಅದು ಜಿಪ್ಸಿ, ಅದು ಕಾರ್ ಇದಕ್ಕೆ ಯೂಸ್ ಮಾಡಲಿಕ್ಕೆ, ಹೊಲಕ್ಕೆ ಯೂಸ್ ಮಾಡಲಿಕ್ಕೆ. ಒಂದು ಹ್ಯಾರಿಯರ್ ಇದೆ. ಸೊ ಇನ್ನೊಂದು ಇದಿದೆ, ಅದೊಂದು ಇದನ್ನಿದೆ. ಮತ್ತು ಆ್ಯಕ್ಚುಲಿ ನಾನು ಕಾರ್ ಲವರ್. ಆ್ಯಕ್ಚುಲಿ ನಂದು ಇದು 20ನೇ ಕಾರ್ ತೊಗೊಂಡಿದ್ದು ನಾನು. ಅರೌಂಡ್ ಇದೆ ಅಗ್ರಿಕಲ್ಚರ್ ಇನ್ಕಮ್ದಲ್ಲೇ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತಾರಲ್ಲ, ಇದು ಒಂದು ಈ ಸ್ಟ್ಯಾಂಡರ್ಡ್ಸನ್ನು ರೈತರು ಬೆಳೆಸ್ಕೊಳ್ಬೋದು. ಸೊ ಯಾಕಂದರೆ 50 ಲಕ್ಷ ರೂಪಾಯಿ ಕಾರನ್ನು ಹತ್ಬೋದು ಅಂತೇಳಿ ನಾನು ತೋರಿಸಿದ್ದೀನಿ. ನಾನು ಇಲ್ಲಿವರೆಗೆ ನಾನು ತೊಗೊಂಡಿದ್ದು. ಓಕೆ ಸರ್, ಜೀವನದಲ್ಲಿ 1 ಕಾರ್ ತೊಗೊಳೋದು ಒಬ್ರು ಕನಸಿರುತ್ತೆ. ನೀವು 20 ಕಾರ್ ಚೇಂಜ್ ಮಾಡಿದಾರಲ್ಲ, ಯಾವ ರೀತಿ? ಸೊ ಅದು ಹೆಂಗಂದ್ರೆ ನಂಗೆ ಮೊದಲಿಂದ ಕ್ರೇಜ್ ಇತ್ತು. ನಾನು ಇನ್ಕಮ್ ಮಾಡಿಕೊಂಡು ನನ್ನ ಸ್ವಂತ ಇನ್ಕಮ್ನಲ್ಲೇ ತೊಗೊಳ್ಬೇಕಂತ. ನಮ್ಮ ಫಾದರ್ ಇನ್ಕಮ್ನಲ್ಲಿ ತೊಗೊಳ್ಬಾರ್ದು, ನಾನು ದುಡಿಬೇಕು. ಇದು ಅಂದರೆ ಛಲ, ಇದು ಅಂದರೆ ಹಠ, ಇದು ಅಂದರೆ ಸಾಧನೆ. ಸೊ ಅದು ಏನು ಮಾಡಿದೆ, 2007ರಲ್ಲಿ ಒಂದು ಮಾರುತಿ 800 ತೊಗೊಂಡಿದ್ದೆ ನಾನು. ಸೊ ಅದರಿಂದ ಹಾಗೆ ಬಡಿತಾ ವರ್ಷ ಕ್ರೇಜ್ ಇದು. ಹೊಸ ಯಾವುದೇ ಕಾರ್ ಬಂದರೆ ಸೊ ಅದು ಅಗ್ರಿಕಲ್ಚರ್ ಇನ್ಕಮ್ದಲ್ಲಿ ಈ ಥರ ಮಾಡ್ಬೋದು ಅನ್ನೋದು ತೋರಿಸ್ಬೋದು. ನಾನು ಈ ಸ್ಟ್ಯಾಂಡರ್ಡ್ಸನ್ನು 50 ಲಕ್ಷ ರೂಪಾಯಿ ಕಾರ್ ಸಹಿತ ಹತ್ಬೋದು. ಸೊ ನೀವು ಚೆನ್ನಾಗಿ ದುಡಿದ್ರೆ ಎಲ್ಲ ಸಾಧ್ಯ ಇದೆ. ಸೊ ಈಗ ಇರೋದು ನೋಡ್ತಿದ್ದಾರೆ ನನ್ನ. ಇದು ನಮ್ಮ ಆನಂದ್ ವಾಲಿ ಅವ್ರದ್ದು 50 ಲಕ್ಷ ತಗೊಂಡಿರೋದು ಕೂಡ ಅವ್ರು ಬಂದಂಥ ಕೃಷಿ ಆದಾಯದಲ್ಲಿ. ಕೃಷಿಯಿಂದ ಈ ರೀತಿಯೂ ಕೂಡ ಬದುಕನ್ನು ಕಟ್ಕೊಟ್ಟಿದ್ದಾರೆ ಅಂತ ಇವರು ನೋಡಿದರೆ ಸಾಕ್ಷಿಯಾಗಿದೆ. ಹಾಗಾಗಿ ನಾನು ಫಸ್ಟೇ ಹೇಳಿದ್ದು, ಇವರ ಬದುಕು ಅನೇಕ ರೈತರಿಗೆ ಮಾದರಿ, ಪ್ರೇರಣೆ ಮತ್ತು ಸ್ಫೂರ್ತಿ. ಇವಾಗ ನಮ್ಮನ್ನು ಜಿಪ್ಸಿಲ್ ಕರ್ಕೊಂಡು ಹೋಗ್ತಿದ್ದಾರೆ ಅವ್ರ ತೋಟಕ್ಕೆ. ಹೋಗೋಣ. ಮಣ್ಣು ಮಾತಾಡಿದಾಗ ಎಷ್ಟೋ ಜನಕ್ಕೆ ಇಲ್ಲಿದೆಲ್ಲ ಏನು ಗೊತ್ತಿಲ್ಲ, ಏನಿದೆ ಅಂತ ಗೊತ್ತಿಲ್ಲ. ನಾವು ನೋಡಿರ್ತೀವಿ ಗೊತ್ತು, ಕೆಲವೊಂದು ಜನಕ್ಕೆ ಅದು ಗೊತ್ತೇ ಇಲ್ಲ. ನೀವು ಅದನ್ನ ತೋರಿಸ್ಕೊಟ್ರಿ. ಸೊ ಇದು ಒಂಥರ ಅದು ಇನ್ಸ್ಪಿರೇಷನಲ್ ಅವಲ್ಲ. ನೀವು ಏನಾಗುತ್ತಂದರೆ ಇದು ಅದು ಹೆಕ್ಕಿ ತೆಗೆಯೋದಂತಲ್ಲ, ಎಲ್ಲ ಹುಡುಕಿ ತೆಗೆದು ಮಾಡಿದ್ರಲ್ಲ. ಆ ಥರ ಯಾರು ಎಫರ್ಟ್ ಮಾಡಿಲ್ಲ ಇಲ್ಲಿ. ಕರ್ನಾಟಕಕ್ಕೆ ಒಂದು ಅಳಿಲಿ ಸೇವೆ ಸರ್ ಇದೆ ಮೇಡಮ್, ಇದೆ. ಅಲ್ಲ ನೀವು ಅಲ್ಲಿ ಹೋಗಿ ಬಂದ್ರಿ. ಆ್ಯಕ್ಚುಲಿ ನಾನು ತೊರಗಲ್ದಲ್ಲಿ ಎಲ್ಲ ಹೋಗಿದ್ದೇನೆ, ಅಲ್ಲೆಲ್ಲ ಓಡಾಡಿದ್ದೀವಿ ನಾವು. ಆ್ಯಕ್ಚುಲಿ ಅಲ್ಲಿ ನಮ್ಮ ದೊಡ್ಡಮ್ಮನ ಊರದು. ಆ್ಯಕ್ಚುಲಿ ತೊರಗಲ್ ನೀವು ಹೋಗಿದ್ರಲ್ಲ, ಕೋಟೆ ಅದೆಲ್ಲ ಮುಳ್ಳು ಕಂಟಿಲೆಲ್ಲ ಒಳಗಡೆ ಹೋಗಿ ಬಂದ್ರಲ್ಲ, ಅದೆಲ್ಲ ಪ್ಲೇನ್ ಇತ್ತು ಮುಂಚೆ. ನಾವೆಲ್ಲ ಆಡಿದ್ವಿ. ಆ್ಯಕ್ಚುಲಿ ಅದು ಇದ್ದದ್ದು ಮಾರ್ಕೆಟ್ ಇತ್ತಲ್ಲ ಕಲ್ಲಿನಲ್ಲಿ, ನೀವು ಹೋಗಿ ಬಂದ್ರೆ ಒಳಗಡೆ. ಸೊ ಅದೆಲ್ಲ ಯಾರಿಗೂ ಗೊತ್ತೇ ಇಲ್ಲ. ಯಾರು ತೊರಗಲ್ದಲ್ಲಿ ಹಿಂಗಿದೆ ಅಂತ ಆಮೇಲೆ ಕೇಳಕತ್ತಾರೆ ಎಲ್ಲರೂ. ಜಾಲಿ ಮಳೆ ಬೆಳೆದು ಮುಂಚೆ ಎಲ್ಲ ಓಪನ್ ಇತ್ತು ಮೇಡಮ್. ಮತ್ತು ಅಲ್ಲಿ ತೋಪುಗಳದಾವ ನೋಡಿದ್ರಲ್ಲ ನಾವು, ಲೈವ್ ಗುಂಡು ಇದು ಇದಾವೆ ತೋಪಿನಲ್ಲಿ. ಅದು ಲೈವ್ ಇದಾವೆ. ನೀವು ಮ್ಯಾಲೆ ಹೋಗಿದ್ರಲ್ಲ ಅಲ್ಲಿ. ಅದೇ ನಾವೆಲ್ಲ ಅಲ್ಲಿ ಮುಂಚೆ ಏನಿತ್ತು, ಅದು ಒಂದು ಹೊಳೆ ಅಲ್ಲ, ಇದು ರಿವರ್ ಆಗುತ್ತಲ್ಲ ನೋಡ್ರಿ, ನೀರು ಈ ಥರ ನಿಂತ್ಬಿಟ್ಟದ್ದು. ನಿನ್ನೆ ಮಳೆ ಭಾಳ ಹೈಯೆಸ್ಟ್ ಮಳೆ ಆಗಿದೆ. ಇಲ್ಲಿ ಲ್ಯಾಂಡ್ ಸ್ಟಾರ್ಟ್ ಆಗೋದಿಲ್ಲ ರೀ ಮೇಡಮ್. ಅದೇನೋ ಇದು ಕಾಣ್ತದಲ್ಲ ಹಿಂದ್ಗಡೆ, ಆ್ಯಕ್ಚುಲಿ ಹಿಂಗೆ ಕ್ರಾಸ್ ಮೇಲೆ ಇದಾವೆ. ಈಗ ಅದು ಮನೆ ಇರೋದಲ್ಲ, ಅದು ಅದ್ರ ಹಿಂದಿಂದ ಇರೋದು ನಂದು. ಇಲ್ಲಿಂದ ಸ್ಟಾರ್ಟ್ ಲ್ಯಾಂಡ್, ಇಲ್ಲಿಂದ 1.5 ಕಿಲೋಮೀಟರ್ ನಂದು ಕಂಟಿನ್ಯೂ ಬರುತ್ತೆ ಅಲ್ಲಿಂದ. ಇಲ್ಲ ಮರ್ಕುಂಬಿ, ಸೌದತ್ತಿ ತಾಲೂಕಿಗೆ. ನಾನು ತೋರಿಸ್ತೀನಿ ನಿಮಗೆ. ಅಲ್ಲಿಂದ ಬೈಲಹೊಂಗಲ ಇಲ್ಲ, ಹಾಂ ಬಾರ್ಡ್ರ್ ಅನ್ಬೋದು. ಆದರೆ ಇದು ಇರೋದು ಬೈಲಹೊಂಗಲೇ. ಇದು ಬಾರ್ಡ್ರ್ ಅಲ್ಲಿ ಬರುತ್ತೆ, ಬಾರ್ಡ್ರು ಸೌದತ್ತಿ ಬಾರ್ಡ್ರು. ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋದ್ಮೇಲೆ ಬರುತ್ತೆ. ಇಲ್ಲಿಂದನೇ ಸ್ಟಾರ್ಟ್ ಅಂತ ಹೇಳಿದ್ನಲ್ಲ ಮೊಲ. ಆ್ಯಕ್ಚುಲಿ ಇದು ಬೈಲಹೊಂಗಲ್ ಬಂದರೂ ಸಹಿತ ನಾವು ಅಲ್ಲಿಂದ ಇದನ್ನು ಕೊಟ್ಟಿವಿ. ಅಂದರೆ 2 ಕಡೆ ಇದಾಗಬಾರ್ದಲ್ಲ, ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಸೌದತ್ತಿಗೆ ಸರಿಸ್ಬಿಟ್ಟಿವಿ ನಾವು. ಇದೆಲ್ಲ ಬೈಲಹೊಂಗಲ್ ಸೆಕ್ಷನ್ ಬರುತ್ತೆ. ಇದೆಲ್ಲ ಇಲ್ಲಿಂದೆಲ್ಲ ಸೌದತ್ತಿ. ಇದೇನು MLA ಅವರು ತೋಟ ಇದೆಲ್ಲ, ಇಲ್ಲಿಂದ ಎಲ್ಲ ಸೌದತ್ತಿಗೆ ಸ್ಟಾರ್ಟ್ ಆಗುತ್ತೆ. ಭಾಳ ಸಮಸ್ಯೆ ಮೇಡಮ್. ಆ್ಯಕ್ಚುಲಿ ಇದು MLA ಅವ್ರ ತೋಟ, ಇದು ಸೌದತ್ತಿಗೇನೆ ಬರ್ತದೆ. ಸರ್ಟಿಫಿಕೇಟಿಗೆಲ್ಲ ಅಲ್ಲಿ ಹೋಗ್ಬೇಕು ನಾವು.
ಅಂದರೆ ಎ ಸಿ ಆಫೀಸ್ ಇಲ್ಲಿ ಬರ್ತದೆ ಅಂದರೂ ಇದು ಗಡಿ ಭಾಗದ ಜನತೆ ಆ ಥರ ಅವರಿಗೆ ಬೇಕಾದಂಥ ಸೌಲಭ್ಯಗಳನ್ನ ತಗೋಬೇಕಂದ್ರೂ ಹೌದೌದು. ಅಂದರೆ ಇದು ಹೆಂಗಿದೆ ಅಂದರೆ ಸೌದತ್ತಿಗೆ ನಾವು ಇಲ್ಲಿಂದ ಎಲ್ಲದಕ್ಕೂ ಸೌದತ್ತಿಗೆ ಹೋಗ್ಬೇಕು ಅಂದರೆ ನಮಗೆ ಬೈಲಹೊಂಗಲ್ ಸೇರಿಸಿ ಅಂತ ಈಗ ನಮ್ಮದು ಒಂದು ಡಿಮ್ಯಾಂಡ್ ಇದೆ. ಸೊ ಇದು ಮರ್ಕುಂಬಿ ಮುರುಗೋಡ್ ಆಗಲಿ ನಿಯರೆಸ್ಟ್ ಇರುವಂಥ ಒಂದು ತಾಲೂಕಿನ ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ ಸಲುವಾಗಾದರೂ ಸೊ ಬೈಲಹೊಂಗಲ್ ಸೇರಿಸ್ರಿ ಅಂತೇಳಿ ಒಂದು ನಮ್ದು ಇದನ್ನಿದೆ. ಸೊ ನೋಡೋಣ ಏನಾಗುತ್ತೆ, ಯಾಕಂದರೆ ರಾಜಕೀಯದಲ್ಲಿ ಯಾವ ರೀತಿ ಡಿಸಿಷನ್ ತೊಗೊಳ್ತಾರೆ ಅನ್ನತ್ತೆ. ಸೊ ಇದೇ ನಮ್ಮದು ಇದೆಲ್ಲ ಕಬ್ಬು ಕಾಣ್ತಾ ಇದೆಲ್ಲ, ಇದೆಲ್ಲ ನಮ್ಮದು ಇಲ್ಲಿಂದ ಅಲ್ಲಿಗೆ ತೋರಿಸಿದ್ನಲ್ಲ 1.5 ಕಿಲೋಮೀಟ್ರ್ ಇದೆ ಇಲ್ಲಿ ಸ್ಟಾರ್ಟ್ ಆಗಿಬಿಟ್ರೆ. ಸೊ ಹೊಲನೇ 1.5 ಕಿಲೋಮೀಟ್ರ್ ಇರೋದು, ಕಂಟಿನ್ಯೂ ಒಂದೇ ಕಡೆ ಇದೆ. ಒಂದು 32 ಎಕರ್ಸ್ ಇದೆ ಇದು ಒಂದು 6 ಎಕರೆ ನಾನು ಬಾಜು ಮಾಡಿದ್ದು. ಮತ್ತು ಹಾಂ ಮಾಡಿದ್ದು ಇನ್ನೊಬ್ರದ್ದು ಒಂದು ಲೀಸ್ ಮೇಲೆ ಅಂತಾರಲ್ಲ, ಲೀಸ್ ಮೇಲೆ ತೊಗೊಂಡು ಒಂದು 40 ಎಕರ್ಸ್ ಲ್ಯಾಂಡ್ ಮಾಡ್ತಾಯಿದ್ರು. ಅವರೆಲ್ಲ ಕೆಲಸ ಮಾಡ್ತಾರೆ ಸರ್ ಇಲ್ಲೇ ಸಂಡೆಗೊಮ್ಮೆ. ಸೊ ಅವ್ರಿಗೆ ಒಂದೊಂದು ಪ್ಲಾಟಿಗೆ ಒಂದೊಂದು ಹೆಸರು ಇಟ್ಟಿದ್ದೀವಿ ನಾವು. ಪ್ರೀತಿ ಪ್ಲಾಟ್, ಅದು ಮ್ಯಾಗಿಂದು ವಿಶ್ವಾಸ ಪ್ಲಾಟ್. ಏನೇ ಬಂದರೆ ಇಲ್ಲಿ ಲುಕ್ ಆಫ್ಟರ್ ಅವ್ರು ಹೇಳ್ಬೇಕು ನಾವು. ಸೊ ದೇ ವಿಲ್ ಹ್ಯಾವ್ ಸಮ್ ಇಂಟ್ರೆಸ್ಟ್ ಅಂತಾರೆ, ಅದು ಇಂಟ್ರೆಸ್ಟ್ ಬರಲಿ ಅಂತ ಈ ಥರ ಮಾಡೀನಿ. ಯಾಕಂದರೆ ಅವರು ಶಿ ಈಸ್ ಎಕ್ಸ್ಪರ್ಟ್ ಇನ್ ಸ್ಕೂಲ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನಾನು ಕಲಿಸ್ತೀನಿ ಯಾಕೆ ಚೆನ್ನಾಗಾಗಲಿ, ಬಟ್ ಅವ್ರಿಗಿದ್ದು ನಾಲೆಜ್ ಬೇಕಲ್ಲ. ಅವ್ರ ತಂದೆಯವ್ರು ಯಾವ ರೀತಿ ಕಷ್ಟಪಟ್ಟು ಇದನ್ನೆಲ್ಲ ಮಾಡ್ತಾರೆ ಅನ್ನೋದು ಗೊತ್ತಾಗ್ಬೇಕು. ಸೊ ಅದಕ್ಕೆ ಅವ್ರಿಗೇನು ಮಾಡಿರ್ತೀವಿ ಅಂದರೆ ಇದು ಪ್ರೀತಿ ಪ್ಲಾಟ್ ಇಲ್ಲ ಇದು ವಿಶ್ವಾಸ ಪ್ಲಾಟ್, ಹಿಂಗೆ ಒಂದು ಪ್ಲಾಟ್ ಹೆಸರಿಟ್ಟೀನಿ. ಅವ್ರು ಬಂದರೆ ನನ್ನ ಪ್ಲಾಟಪ್ಪ ಅಂದರೆ ಅವ್ರಿಗೆ ಒಂದು ಇದು ಬರುತ್ತೆ, ಒಂದು ಇಂಟ್ರೆಸ್ಟ್ ಬರ್ತದೆ. ನನ್ನ ಪ್ಲಾಟ್ನಲ್ಲಿ ಚೆನ್ನಾಗಿಲ್ಲ ಪಾಪ, ಅಲ್ಲಿ ಕ್ಲೀನ್ ಮಾಡಿಸು, ಇಲ್ಲಿ ಇದು ಮಾಡಿಸು, ಇಲ್ಲ ನೀನು ಮಾಡು, ಇಲ್ಲ ನನ್ನ ಜೊತೆ ಇದನ್ನು ಹೊಡಕ್ಕೆ ಅವರೆಲ್ಲ ಕವರ್ ಮಾಡ್ತಾರೆ. ಸೊ ಈ ಥರ ಒಂದು ಇದನ್ನಿಟ್ಟನ್ರಿ ಅವ್ರು. ಆನಂದ್ ಪತ್ರಪಾಲಿ ವಕೀಲರ ಫಾರ್ಮ್. ಇದು ವೆಲ್ಕಮ್ ಟು ನ್ಯಾಚುರಲ್ ಫಾರ್ಮಿಂಗ್ ಆ್ಯಂಡ್ ಆರ್ಗ್ಯಾನಿಕ್ ಫಾರ್ಮಿಂಗ್. ಸೊ ಇದು ಟೈಪ್ ಇದೆ. ಇದು ಒಳಗಡೆ ಜೀಪ್ ಸಹಿತ ಬರ್ದಂಗೆ ಆಗೈತೆ, ನಿನ್ನ ಮಳೆ ಅಷ್ಟು ಮಳೆ ಆಗತ್ತೆ. ಇದು ಸಣ್ಣದೊಂದು ಗಾರ್ಡನು, ಒಂದು ಮೆಡಿಟೇಷನ್ ಟೈಮ್ ನಾವು ಬಂದು ಕೊಡ್ಬೋದು ಅಂಥೇಳಿ. ಓಕೆ ಬನ್ನಿ. ಇಷ್ಟೊಂದು ವೀಕ್ಷಕರೇ, ಇನ್ನು ಮುಂದಿನ ವಿಡಿಯೋದಲ್ಲಿ ಆನಂದ್ ಪಿ ವಾಲಿ ಅವರ ಕೃಷಿ ಬದುಕಿನ ಸರಣಿ ಕಾರ್ಯಕ್ರಮ ಮುಂದುವರಿಯುತ್ತದೆ. ಧನ್ಯವಾದಗಳು ಸರ್. ಧನ್ಯವಾದ.